ಸೊ ಕೆಮ್ಮಿಗೆ ಕಷಾಯ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಹಾಕಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ನೆಕ್ಸ್ಟ್ ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳ್ಳಿ. ನಂತರ ಇದಕ್ಕೆ ಈ ಥರ ಕುದ್ಮೇಲೆ ಹಾಲು ಹಾಕಿ. ಸೊ ಹಾಲು ಹಾಕಿದ್ದೀನಿ ಇವಾಗ. ಸೊ ಇವಾಗ ಅದು ಕುದಿಯೋಕ್ಕೆ ಬಿಡೋಣ, ಚೆನ್ನಾಗಿ ಕುದಿಬೇಕದು. ಈಗ ನಾನು ಮೆಣಸನ್ನು ಕುಟ್ಕೊತಾ ಇದ್ದೀನಿ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಪುಡಿ ಮಾಡಿದ್ದೀನಿ, ಅದನ್ನು ಹಾಲ್ಗೆ ಹಾಕ್ತಾ ಇದ್ದೀನಿ. ಇದು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಇವಾಗ ಚೆನ್ನಾಗಿ ಕುದಿಸಿ ಆ ಮೆಣಸಿನ ರಸ ಎಲ್ಲ ಬಿಟ್ಕೋಬೇಕು ಇದಕ್ಕೆ. ಸೊ ಆ ಥರ ಚೆನ್ನಾಗಿ ಕುದಿಸಿ ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಸೊ ವೆಯ್ಟ್ ಫಾರ್ 5 minutes. ಚೆನ್ನಾಗಿ ಕುದಿರೋದನ್ನ ಆಫ್ ಮಾಡಿಬಿಟ್ಟು ಸೋಸ್ಕೊಳ್ಳಿ. ಫುಲ್ ಬಿಸಿ ಇರುತ್ತೆ ಇವಾಗ. ಫುಲ್ ಬಿಸಿ ಆಗಿದೆ. ನಾನು ಇನ್ನೊಂದು ಈಗ ಹಾಕಿ 5 minutes ಆದಮೇಲೆ. ಸೊ ನಾವು ರೆಡಿ ಟು ಡ್ರಿಂಕ್. ಕಣ್ಣ ಆಗಬೇಕಂದ್ರೆ ಹೀಗೆ ಫ್ಯಾನ್ ತೊಗೊಂಡು ಆರಿಸಿ.